ನನಗೆ ಕ್ಷಮಿಸಪ್ಪ, ಕ್ಷಮಿಸ. ಊರು ಜನರಿಗೆ ಹೊಳಿತು ಮಾಡಲು ನಿಂತ ಈ ನಿನ್ನ ಅಣ್ಣನಿಂದ ಎಂತ ದುಷ್ಟ ಸ್ಥಿತಿ ಬಂದಿದೆ ಅಪ್ಪ, ಎಂತ ದುಷ್ಟ ಸ್ಥಿತಿ ಬಂದಿದೆ. ಕಳೆದ 10 ವರ್ಷದಿಂದಲೂ ಈ ನನ್ನಂತ ಪಾಪಿ ಅಣ್ಣ ಬದುಕಿರುವುದಕ್ಕಿಂತ ಸಾಯದು ಲೇಸಪ್ಪ, ಸಾಯದು ಲೇಸ. ಯಾಕಣ್ಣ ಹೋಗುತ್ತಿರುವಿರಿ? ನಮ್ಮ ಮನೆ ಬರದಲ್ಲಿ ಇದ್ದಂತೆ ನಡೀತದೆ. ನೀವು ಹೇಗೆ ಮನಸ್ಸಿಗೆ ಹಚ್ಚಿಕೊಂಡು ದುಃಖಸಕತ್ತೀರಿ? ಹೇಗೆ ಬದುಕಬೇಕು ಹೇಳಪ್ಪ? ಹುಟ್ಟಿದ ತಂಗಿಯನ್ನು ಸೊಸೆ ಹಾಕಿ ಬಂದು ಮಗಳಿಗಿಂತ ಹೆಚ್ಚಿಗೆ ಜೋಪಾನ ಮಾಡುವ ಈ ನನ್ನ ಸೊಸೆಯನ್ನು ನನ್ನ ಕಣ್ಣೆದುರಿಗೆ ಮಾನ ಕರೆಯೋದನ್ನು ಕಣ್ಣಾರ ಕಂಡ ಈ ಪಾಪಿ ಜೀವ ಬದುಕಿರುವುದರಲ್ಲಿ ಯಾವ ಪುರುಷಾರ್ಥವಿದೆಪ್ಪ, ಯಾವ ಪುರುಷಾರ್ಥವಿದೆ? ಇಂಥದ್ದೆಲ್ಲನ್ನು ಕಣ್ಣಾರೆ ಕಾಣಬಾರದೆಂದು, ಇಂಥದ್ದೆಲ್ಲನ್ನು ಕಣ್ಣಾರೆ ಕಾಣಬಾರದು ನಿಮ್ಮ ಮಾತಿಗೆ ಅಂದ್ರೆ ನನ್ನ ಹೆಂಡತಿ ನಮ್ಮನ್ನೆಲ್ಲ ಬಿಟ್ಟು ಹೋದಳು. ಅಂದ್ರೆ ಅವಳ ಇರೋವರೆಗೆ ಅವಳಿಂದ ಚಾಕರಿ ಮಾಡಿಕೊಂಡು ನಾನು ಅವಳ ಪುಣ್ಯತಿಥಿ ಮಾಡಲಾರ ಪಾಪಿ ನಾನಾದೆನಪ್ಪ, ಪಾಪಿ ನಾನಾದೆನಪ್ಪ. ಅಣ್ಣ, ನೀನು ಆ ಗೌಡರ ದರ್ಪಕ್ಕೆ ಸರಿಯಾದ ಉತ್ತರ ಕೊಡುವ. ಈ ನಿನ್ನ ತಮ್ಮನ ಸಹವಾಸವನ್ನು ಬದುಕಿರಬೇಕು. ಆ ದರ್ಪದ ಸಾಮ್ರಾಜ್ಯದಲ್ಲಿ ಜನ್ಮ ಮಾಡುತ್ತವೆಂದು ಗೊತ್ತಿರಬೇಕು. ಅಂತ ಹಾಡುವುದನ್ನು ಕಣ್ಣಾರೆ ಕಾಣೋದಕ್ಕೆ ಬದುಕಿರಬೇಕು. ನಮ್ಮಂತವರ ಬಾಯಿಗೆ ಮಾಡಬಾರದಲ್ವಾ? ಅವನ ಬಾಯಿಗೆ ಮಣ್ಣು ಬೀಳುವುದನ್ನು ನೋಡುವ ಬದುಕಿರಬೇಕು. ಅಂತ ದೌರ್ಜನ್ಯರು ಈ ಭೂಮಿ ಮೇಲೆ ಬದುಕಿದ್ದು ಯಾವ ಭೂತಾಯಿ ಯಾವ ಕಷ್ಟವನ್ನು ಸಹ ಕೊಡದೆ ಹಾಗೆ ಬಿಟ್ಟಿದ್ದಾಳೆ. ಇಲ್ಲ ಮಾವ, ಅಂತವರ ತಲೆ ಕಡಿಯಲು ಒಂದು ಸಿಂಹದ ಮರಿ ಹುಟ್ಟಿ ಬಂದೇ ಬರುತ್ತಾನೆ ನೋಡಿ. ಅವೆಲ್ಲ ಚಿಂತೆಯನ್ನು ಬಿಟ್ಟು ಮೊದಲು ಕಾಫಿ ತೆಗೆದುಕೊಳ್ಳಿ. ಶೋಭಾ, ಇಲ್ಲಿವರೆಗೆ ನಮ್ಮ ಪುಟ್ಟ ಸಂಸಾರ ಹಬ್ಬತ್ತಿನ ಗಂಜಿ ಕುಡಿದರು ಸಂಸಾರದ ಹುಟ್ಟು ಎಪ್ಪಿಟ್ಟ ಹಾಲಿನಂತೆ ಚೊಕ್ಕವಾಗಿ ಸಾಗುತ್ತದೆ. ಸುತ್ತ ಹತ್ತಲ್ಲಿ ಬಲರಾಮನ ಸಂಸಾರವೆಂದರು ಹಾಲೆರಿಸ ಸಂಸಾರವೆಂದು ಬಾಯಿ ತುಂಬ ಹೊಗಳುತ್ತಿದ್ದರು. ಆದರೆ ಇಡೀ ಸಮಾಜದ ಎದುರು ನಮ್ಮ ಮನೆ ತನಕ ಕಪ್ಪು ಮಸಿ ಬೆಳಬೇಕ. ಈ ಸಮಾಜದ ಎದುರು ಹೇಗೆ ಮಗ ಎತ್ತಿಕೊಂಡು ಹೊರಬೇಕಮ್ಮ? ನೀವು ಕಾಶಿ ಆಗಿದ್ದೀರಿ, ಆಗುವುದೆಲ್ಲ ಒಳ್ಳೆಯದಕ್ಕೆ ಆಗುತ್ತಲಿದೆ. ನನ್ನ ಕೆಲಸದ ಆಸೆಯಂತೂ ತೀರಿ ಹೋಯಿತು. ನಿಮ್ಮ ಆಸೆದಂತೆ ನಾನು ಈ ಕ್ಷಣದಿಂದ ಆಲಸ್ಯ ರೈತರಾಗಿ ಹೊಂದಿರುವೆ. ಅನ್ಯಾಯವನ್ನು ನೀವು ಮರೆತು ಹೋಗ್ತೀರಾ? ಶೋಭಾ, ಆ ಗೌಡರು ಮಾಡುವಂತಹ ನ್ಯಾಯವೇ ಆ ಗಡಿಯಲ್ಲಿ ನಡೆದ ಕ್ಷಣದಿಂದ ಆ ಪ್ರಪಂಚ ಆಗುವವುಗಳನ್ನು ಮರೆತು ನಿಂತಿರುವ ಕಾವೇರಿ ದವಾಖಾನೆಗೆ ಸೇರಿಸಬೇಕು. ಶ್ರೀಕಂಠ ಎಲ್ಲಿವಾಗ ಏನಾದಂತ ಗೊತ್ತೇ ಇಲ್ಲದಿರುವಾಗ ಅದರ ಕಡೆ ಬಗ್ಗೆ ಗಮನ ಹರಿಸಬೇಕಿದೆ. ಸ್ವಲ್ಪ ದಿನ ಆ ಗೌಡನ ಹರಬಕ್ಕೆ ನಾವು ಹೆದರಿದ್ದೀವಿ ಎನ್ನುವಂತೆ ಮೌನ ವಹಿಸಿ ನಂತರ ತೋರಿಸುವೆ ಶ್ರೀ ಶಿವರಾಮ ಸಿಂಹನ ದರ್ಶನ. ಹೌದಮ್ಮ, ಶಿವರಾಮನ ಮಾತಿನಲ್ಲಿ ಅರ್ಥವಿದೆ.
ಜೊತೆಗೆ ನಿನ್ನ ಮನದಾಳು ನೋವು ನನಗೆ ಅರ್ಥವಾಗುತ್ತಿದೆ. ಮೊದಲು ಆ ಕಾವೇರಿನ ಒಳಗಡೆ ಕರೆದುಕೊಂಡು ಹೋಗಿ ಸ್ನಾನ ಮಾಡಿಸಮ್ಮ, ಸ್ನಾನ ಮಾಡಿಸು. ನೋಡಿದೇನು ಶಿವರಾಮ, ಹೇಗಿದ್ದ ಮನೆಗೆ ಹೇಗ ಆಯ್ತು. ಈ ಸಮಾಜದಲ್ಲಿ ನಮ್ಮಂತಹ ನೀತಿವಂತರ ಬದುಕಲು ಅವಕಾಶವಿಲ್ಲವೇ? ಈಗಿನ ಭಾರತ ಇತಿಹಾಸ ಪುಟಗಳಲ್ಲಿ ಇಂಥ ನೀಚರು ಸಾಕಷ್ಟು ಮಂದಿ ಬಂದು ಹೋಗಿದ್ದಾರೆ. ಇಂತಹ ನೀತವಂತರ ಕೈಯಲ್ಲಿ ನಮ್ಮ ಭಾರತ ದೇಶ ಬಂಡೆತ್ತು ಹೋಗಿದೆ. ಅದಕ್ಕೆ ಈ ನಿನ್ನ ತಮ್ಮ ಇಂಥ ದೌರ್ಜನ್ಯವಂತರ ಪಾಲಿಗೆ ಸದತ್ತ ಸಿಂಹದ ಬಲಿಯಾಗಿ ನ್ಯಾಯ ನೀತಿ ಧರ್ಮಕ್ಕಾಗಿ ಹೋರಾಡಲು ತೊಟ್ಟಿದ್ದರಣ ತೊಟ್ಟಿದ್ದಾರೆ. ನಿನ್ನ ಚಲಕ ಬಲವೆಲ್ಲಿದೆ ಶಿವರಾಮ? ಈ ಸುತ್ತ ಹಪ್ಪಳ್ಳಿ ಆ ಗೌಡರ ದರ್ಪಣ ಎಲ್ಲಿ ಮೀರಿದೆ? ಆ ಗೌರಿಗೆಯ ದರ್ಬಾರ ನ್ಯಾಯ ನೀತಿ ನಶಿಸಿ ಹೋಗಿದೆ. ನೀತಿ ಸತ್ತವಾಗಿದೆ. ಧರ್ಮದರಿಯಲ್ಲಿ ಅಡಿಗೆ ಮೆರಿಯಾಗಿದೆ. ಕರ್ಮದ ಕಾರವಾರ ಕಲಿದೆ ಚಕ್ಕದಲ್ಲಿ ತುಳ್ಳಾಡುತ್ತದೆ. ಆ ಗುಂಡಗಳ ಸಾಮ್ರಾಜ್ಯದಲ್ಲಿ ವಿರಾಜಮಾನಾಗಿ ಇಡೀ ಸರ್ಕಾರವೇ ಸ್ವತಃ ತತ್ತರಿಸಿದೆ. ನನ್ನ ಧರ್ಮದ ಹೋರಾಟದಲ್ಲಿ ದೌರ್ಜನ್ಯಕ್ಕೂ ಒಳಗಾದವರು ನನ್ನ ಪರವಾಗಿ ನಿಲ್ಲುತ್ತಾರೆ, ನಾನು ನಿಲ್ಲುತ್ತಾರೆ. ಶಿವರಾಮ, ನಾನೇನು ನನ್ನ ಸ್ವಾರ್ಥಕ್ಕಾಗಿ ಬಡದಾಡಲಿಲ್ಲಪ್ಪ. ಊರಿನ ಹೆಣ್ಣಿನ ಮಾನ ರಕ್ಷಣೆಗೆ ನಿಂತಿದ್ದು ತಪ್ಪೆ. ಬಡವರ ನ್ಯಾಯ ನೀತಿಯಿಂದ ಬಡ ಜನರು ಉದ್ಧಾರಕ್ಕಾಗಿ ಆಟ ತೊಟ್ಟಿದ್ದು ತಪ್ಪೆ. ಇಷ್ಟೆಲ್ಲ ಹೋರಾಟ ಹಾದಿಯಲ್ಲಿ ನಾನು ಸಾಕಷ್ಟು ಕಷ್ಟಕ್ಕೆ ಗುರಿ ಆಗಿದ್ದು ಈ ಬಡ ಜನರಿಗಪ್ಪ, ಈ ಬಡ ಜನರಿಗೆ, ಈ ಶಾಂತ ಸಮಾಜದಲ್ಲಿ ಇದನ್ನು ಅರ್ಥ ಮಾಡಿಕೊಳ್ಳೋ ಜನ ನಮ್ಮ ಬೆನ್ನಿಗೆ ನಿಲ್ಲ ಬದಲು ಅವನ ದರ್ಪಕ್ಕೆ ಎದುರಿತಟ ಸಾಗರು. ಅಂತ ಜನ ನಮ್ಮ ಬೆನ್ನಿಗೆ ನಿಲ್ಲುತ್ತಾರೆ ಅನ್ನೋದು ಮರೆತು ಬಂಡ ಚಿರತೆಯಾಗಿ ಮುನ್ನುಗ್ಗುವ ಈ ಸಮಾಜದಲ್ಲಿ ಸತ್ಯಕ್ಕೆ ಜಯವಿದೆಯಪ್ಪ, ಸತ್ಯಕ್ಕೆ ಜಯವಿದೆ. ಬಲರಾಮಣ್ಣ, ನಾನು ಬ್ಯಾಂಕಿನ ಕೆಲಸಕ್ಕಂತ ಪಕ್ಕದೂರ ತವರಿಗೆರಿಗೆ ಹೋಗಿದ್ದೆ. ಅಲ್ಲಿ ಬ್ಯಾಂಕಿನ ಕೆಲಸ ಮುಗಿಸಿಕೊಂಡು ಬರುವಾಗ ಹುಡುಗರು ಒತ್ತ ಅಂತ ಕಲ್ಲು ಒಗಿತಿದ್ರು. ಹತ್ತಿರ ಹೋಗಿ ಗುರುತಿಸಿದ್ರೆ ನಿಮ್ಮ ಅಳಿಯ ಅಂತ ಕರೆದುಕೊಂಡೆ ಬಂದೆ ಬಲರಾಮಣ್ಣ. ಅಯ್ಯೋ ದುರ್ಗಿದೆ, ನನ್ನ ಅಳಿವಿಗೆ ಹುಚ್ಚು ಹೇಳ್ತೆ. ನನ್ನ ಕೊಲೆ ಮಾಡ್ತೀಯಾ? ನನ್ನ ಹೆಂಡತಿನ ಬಿಟ್ಟು ಬಿಡು. ಅಣ್ಣ, ನೀ ಸುಮ್ಮನಿರು. ನಿಮ್ಮ ಹೆಂಡತಿ ನಮ್ಮ ಮನೇಲಿ ಅದಾಳ, ಅಲ್ಲಿ ಹೋಗೋಣ, ಸುಮ್ಮನಿರು. ಆ ಗೌಡನಿಗೆ ಗೊತ್ತಿಲ್ಲ, ಅವರನ್ನು ಬಿಟ್ಟು ಬಿಡು. ಏ ಹುಚ್ಚ, ನನ್ನ ಹೆಂಡತಿ ನಿಮ್ಮ ಮನೇಲಿ ಹಾಕಿದ್ದಾಳೆ? ಸುಳ್ಳು ಹೇಳ್ತೀಯ? ನನ್ನ ಹೆಂಡತಿ ಇಲ್ಲಿದ್ದಳು ನೋಡು. ಬಲರಾಮಣ್ಣ, ಶ್ರೀಕಂಠನ ನೋಡಿದ್ಯಾ? ಆ ಗೌಡನ ದರ್ಬಕ್ಕ ಬಂಗಾರ ಅಂತ ನಿಮ್ಮ ಅಳಿಯ
ಮಾತ್ರಕ್ಕೆ ಅದು ಕೆಟ್ಟಲಾಗಲಾರದು. ಅಲ್ವಾ ಆ ಫಲ ನಿರೀಕ್ಷೆಯಲ್ಲಿ ಇದೆಯಪ್ಪ, ನಿರೀಕ್ಷೆಯಲ್ಲಿ ಇದೆ. ನಮ್ಮ ಮನೆ ಸ್ಥಿತಿ ಏನಾಯ್ತಂತ ನಿನಗೆ ಗೊತ್ತಿಲ್ಲವೇ? ಅಣ್ಣ ದುಃಖಿಸಬೇಡಿ, ನೀವು ನಿಮ್ಮನವು ನನಗೆ ಅರ್ಥ ಆಗುತ್ತೆ ಬಲರಾಮಣ್ಣ. ಆದದ್ದೆಲ್ಲ ಒಳ್ಳೇದು ಅಂದುಕೊಳ್ಳಿ. ಮೊದಲು ಇವರನ್ನು ಆಸ್ಪತ್ರೆ ಸೇರಿಸೋ ಕಡೆಗೆ ಗಮನ ಹರಿಸೋಣ.